ಹಲೋ ಹಾಯ್ ನಮಸ್ಕಾರ. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ಮತ್ತೊಂದು ಬ್ಲಾಗ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇಡೀ ಒಂದು ಊರಲ್ಲಿ ಹಬ್ಬಪ್ಪ ಅಂದ್ರೆ ಎಷ್ಟಿರ್ಬೋದು ಹೇಳಿ ಸೇತುವೆ? ಹೇಳ್ರಪ್ಪ. ಆದ್ರೆ ನಮ್ ಶ್ರೀರಂಗಪಟ್ಟಣದಲ್ಲಿ ಎಷ್ಟೈತೆ ಗೊತ್ತಾ? ಗೊತ್ತೇನ್ರಿ ನಿಮ್ಗೆ? 14 ಸೇತುವೆ ಐತೆ. ನಿಮ್ಗೆ ಎಲ್ಲಾರು ಕೇಳಿದಿರಾ? ಅಣ್ಣ ಇನ್ನು ಏನೋ ಬೇಕಣ್ಣ. ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಶ್ರೀರಂಗಪಟ್ಟಣದ ಸೇತುವೆಗಳು ತೋರ್ಸಕ್ಕೆ. ಇನ್ನಿಕ್ಕಿ ಎಣ್ಣೆல்லாம் ಬಣ್ಣ ಪೋರಾರು ಸೇತುವೆಗಳು ಅಂದ್ರೆ ತಮಾಷೆ ಅನ್ಕೊಂಡಿದ್ದೀರೇನ್ರಿ? ಆಗಿನ ಕಾಲದಲ್ಲಿ ಸೇತುವೆಗಳನ್ನ ಕಟ್ಟಿದ್ರು. ಅದನ್ನ ನೋಡ್ಬಿಟ್ರೆ ನೀವು ಏನ್ ಅರ್ಥವೇ ಆಗ್ತಿಲ್ವೇ ಈ ಕೇಸು? ಬನ್ನಿ ತೋರಿಸ್ತೀನಿ. ಅಯ್ಯೋ ಏನಪ್ಪ ಈ ಥರ ಐತೆ. ಹೋಗೋಣ, ಬರೋದು ಬಂದಿದ್ದೀವಿ, ತೋರಿಸ್ಬೇಕಲ್ಲ ನಿಮಗೆ. ಫುಲ್ಲು ಕಲ್ಲುಗಳೆಲ್ಲ ಹತ್ತಬೇಕು, ಇಳಿಬೇಕು ನಿಧಾನಕ್ಕೆ ಜಾರ್ಕೊಂಡು. ವಾವ್, I've seen this one. This is a classic. ಇಲ್ಲಿಂದ ಈ ಸೇತುವೆನ ನೋಡೋದೇ ಒಂದು ಚಂದ ಕಣ್ರಿ. ಏನು ಸಾಕಾಗೈತೆ. ಯಾಕೋ ಗೊತ್ತಿಲ್ಲ, ನನಗಂತೂ ಈ ಶ್ರೀರಂಗಪಟ್ಟಣ ತುಂಬ ಇಷ್ಟ ಆಗುತ್ತೆ. ಆ ಕೋಟೆ ಕೊತ್ತಲಗಳು, ಆ ಸೇತುವೆಗಳು, ಆ ಪ್ರತಿಯೊಂದು ಕಲ್ಲುಗಳು, ಅವುಗಳನ್ನ ಕಥೆಗಳನ್ನ ಹೇಳ್ತಾ ಇರುತ್ತೆ. ಎಷ್ಟು ಚೆನ್ನಾಗೈತೆ ಗೊತ್ತಾ ಈ ಜಾಗ. ಪ್ರಶಾಂತವಾಗಿದೆ. ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ನೋಡಿ ಇಂಥ ಸೇತುವೆ ಎಲ್ಲ ಕಂಪ್ಲೀಟಾಗಿ ಕಟ್ಟಿರೋದು ಫುಲ್ಲು ಬಂಡೆ ಸೈಜ್ ಕಲ್ಲುಗಳಿಂದ. ಹಾಂ, ಆಗಿನ ಕಾಲ ಟೆಕ್ನಾಲಜಿ ನೋಡ್ರಿ. ಇಲ್ಲ, ಚಾನ್ಸೇ ಇಲ್ಲ. ಫಾರಿನ್ಗಳಲ್ಲಿ ಈ ಥರದಿದ್ದರೆ ಏನು ಅದನ್ನು ಸಂಭ್ರಮಿಸ್ತಾರೆ. ಹಾಂ, ನಮ್ಮಲ್ಲಿ ನೋಡಿ ಎಷ್ಟು ಒಳ್ಳೆ ಕೋಟೆ ಇದೆ, ಒಳ್ಳೆ ಸೇತುವೆ. ಶ್ರೀರಂಗಪಟ್ಟಣ ಅಂದರೆ ಸೇತುವೆಗಳ ಒಂದು ನಾಡು. ಸೇತುವೆಗಳು ಸೇತುವೆಗಳು ಸೇತುವೆಗಳು. ಅಯ್ಯೋ ಶಿವನೇ, ಸೌಂದರ್ಯಕ್ಕೆ ಪಾರವೇ ಇಲ್ಲ. ಅದು ಏನು ಸೇತುವೆ ಇದೆ ನೋಡೋಕ್ಕೆ ಎಷ್ಟು ಚೆನ್ನಾಗೈತಲ್ವ. ಇಂಪ್ರೆಸಿವ್, ವೆರಿ ಇಂಪ್ರೆಸಿವ್. ಶಾಬಾಸ್ ಬೇಟಾ, बहुत बढ़िया. ರುದ್ರ ರಮಣೀಯ ಅಂತಾರಲ್ಲ ಆ ರೀತಿ. ಒಂದೊಂದು ಬಂಡೆಗಳು ಒಂದೊಂದು ಕತೆ ಹೇಳ್ತವೆ ಇಲ್ಲಿ. ಅದು ನೋಡಿ ಕೂರ್ಸಿರೋದು ನೋಡ್ರಿ, ಯಾವ ರೀತಿ ಕೂರ್ಸ್ತಾರೆ. ಒಂದೊಂದು ಕಲ್ಲುಗಳನ್ನುವೆ ಇದ್ದು ಹೊರಗಾಯ್ತು, ಒಂದು ಚೂರು ಅಲ್ಲಾಡಿಲ್ಲ. ನಮ್ಗೇನಾರ ಪರ್ಮಿಷನ್ ಕೊಟ್ಬಿಟ್ರೆ ಎಲ್ಲ ಫುಲ್ ಪೇಂಟ್ ಮಾಡಿಸ್ಬಿಟ್ಟು ನೀಟಾಗಿ ಮೇಲಿಂದ ಹೂವು ಇದೆಲ್ಲ ಹಾಕ್ಬಿಟ್ಟು ಮಾಡಿಸ್ಬಿಡ್ತೀನಿ. ನೋಡಕ್ಕೆ ಸುಂದರವಾಗಿರ್ಬೇಕಂತ. ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ? ಇಷ್ಟೊಂದು ಸುಂದರವಾಗೈತಲ್ಲ. ನಿಜವಾಗ್ಲೂ ಇದನ್ನು ಯಾರು ನೋಡೇ ಇಲ್ವಾ? ಶ್ರೀರಂಗಪಟ್ಟಣಕ್ಕೆ ಎಷ್ಟು ಜನ ಬರ್ತೀರಾ. ಒಂದು ಕಡೆ ಕಾವೇರಿ ಹೊಳೆ, ಒಂದು ಕಡೆ ಆ ಮರ ಗಿಡಗಳು, ಅಬ್ಬಾ ಏನು ಸೌಂದರ್ಯ ತುಂಬಿ ತುಳುಕ್ತಾ ಇತ್ತಲ್ಲಪ್ಪ. ಯಾಕೆ ನೋಡಲ್ಲ ಜನ ಇದನ್ನೆಲ್ಲ? ಅದಾ ಹೊಟ್ಟೆ ತುಂಬಾ ತಂಗ್ಲಿಟ್ಟು ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದ ಸೀಟ್ ಇಟ್ಕೊಂಡ್ಬಿಟ್ಟು ಗೋರ್ ಗೋರ್ ಅಂತ ಗೊರ್ಕೆ ಹೊಡಿತಾವೆ.